ಹಾಯ್ ಎವ್ರಿವನ್, ವೆಲ್ಕಮ್ ಟು ಲಿಟ್ಲ್ ಹಾಬೀಸ್. ನೀವಿನ್ನು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಬರುವ ನೋಟಿಫಿಕೇಷನ್ ಬೆಲ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಇದರಿಂದ ನನ್ನ ಮುಂದಿನ ಎಲ್ಲ ವಿಡಿಯೋಸ್ನ ನೋಟಿಫಿಕೇಷನ್ ನಿಮ್ಮ ಸ್ಕ್ರೀನ್ ಮೇಲೆ ಬರ್ತಾ ಹೋಗುತ್ತೆ. ನಾನಿವತ್ತು ಪ್ಯಾಲೋಲಮ್ ಬೀಚ್ನ ಇನ್ನೊಂದು ಎಂಡಲ್ಲಿದ್ದೀನಿ. ನನ್ನ ಹಿಂದಿನ ವಿಡಿಯೋನಲ್ಲಿ ಹೇಳಿದಾಗೆ ಇದು ಸೀ ಮತ್ತು ಬ್ಯಾಕ್ ವಾಟರ್ ಸೇರುವಂಥ ಸ್ಥಳ ಇದು. ಇಲ್ಲಿಂದಲೇ ನಾವು ಫ್ಯಾಲ್ಕನ್ ಫೀಡಿಂಗ್ ಅನ್ನೋ ಮತ್ತೊಂದು ಸ್ಥಳ ಕೂಡ ವಿಸಿಟ್ ಮಾಡ್ಬೋದು. ನೀವು ನೋಡ್ಬೋದು ಎಷ್ಟೊಂದು ಬೋಟ್ಸ್ ಎಲ್ಲನೂ ಇದೆ, ನೀವು ಇಲ್ಲಿಂದ ಕೂಡ ಬುಕ್ಕಿಂಗ್ ಮಾಡ್ಕೋಬೋದು. ಇದಿಲ್ಲ ಅಂದರೆ ಪ್ಯಾಲೋಲಮ್ ಬೀಚ್ನ ಮೇನ್ ಎಂಟ್ರೆನ್ಸಿಂದ ಕೂಡ ಬುಕ್ಕಿಂಗ್ ಮಾಡ್ಕೋಬೋದು, ಅವರು ಇನ್ನೊಂದು ವೇಯಿಂದ ಕೂಡ ಕರ್ಕೊಂಡು ಹೋಗ್ತಾರೆ. ಗೋವಾನಲ್ಲಿ ಇವಾಗಷ್ಟೇ ಎಲ್ಲದೂ ಓಪನ್ ಆಗ್ತಾ ಇರೋದ್ರಿಂದ ಎಲ್ಲ ಕಡೆ ಕೂಡ ರಿನೋವೇಷನ್ ನಡೀತಾ ಇದೆ. ಯಾವಾಗಲೂ ಬ್ಯುಸಿಯಾಗಿ ಕ್ರೌಡಲ್ಲಿರೋ ನಾರ್ತ್ ಗೋವಾಗಿಂತ ತುಂಬ ಪೀಸ್ಫುಲ್ಲಾಗಿ ಕಾಮ್ ಆಗಿರೋ ಸೌತ್ ಗೋವಾನಲ್ಲಿ ಈ ಥರ ಬ್ಯೂಟಿಫುಲ್ ಪ್ಲೇಸಸ್ ಕೂಡ ನಾವು ವಿಸಿಟ್ ಮಾಡ್ಬೋದು. ನಾವಿಲ್ಲಿಗೆ ವಿಸಿಟ್ ಮಾಡಿದಾಗ ಇಷ್ಟೇ ಎಂಟ್ರಿ ಟಿಕೆಟ್ಸ್ ಅಂತ ಏನೂ ಇದ್ದಿಲ್ಲ. ನಾವೆಷ್ಟು ಜನರಿದ್ದೀವಿ ಅದ್ರ ಮೇಲೆ, ಮತ್ತು ಯಾವ ಥರ ಬೋಟ್ ತಗೋತೀವಿ ಅದ್ರ ಮೇಲೆ ನೀವು ಬಾರ್ಗೇನ್ ಮಾಡಿಕೊಂಡು ಹೆಚ್ಚು ಕಮ್ಮಿ ಮಾಡಿ ಟಿಕೆಟ್ಸ್ ಬುಕ್ಕಿಂಗ್ ಮಾಡ್ಕೋಬೋದು. ಆಲ್ಮೋಸ್ಟ್ 45 ಮಿನಿಟ್ಸ್ ರೈಡ್ ಇದು. ನಮ್ಮ ಬೋಟಲ್ಲಿ ಕರ್ಕೊಂಡು ಹೋಗೋರು ಅಲ್ಲಿರೋ ಟ್ರೀಸ್ ಬಗ್ಗೆ, ಬರ್ಡ್ಸ್ ಬಗ್ಗೆ ಎಲ್ಲ ತುಂಬ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡ್ತಾರೆ. ಇಷ್ಟು ಪ್ರಶಾಂತವಾಗಿರೋ ಜಾಗದಲ್ಲಿ ಅಷ್ಟೊಂದು ಫ್ಯಾಲ್ಕನ್ಸ್ ಇದೆಯಾ ಅನ್ನೋ ಅಷ್ಟು ಮಟ್ಟಿಗೆ ಇಲ್ಲಿ ಫ್ಯಾಲ್ಕನ್ಸ್ ಇದೆ. ಲೆಟ್ಸ್ ಕೌಂಟ್. ಟೈಮ್ ಇಷ್ಟೊಂದು ಬರ್ಡ್ಸ್ನ ನೋಡೋದು ಇಟ್ಸ್ ಆಲ್ಸೋ ಎ ವಂಡರ್ಫುಲ್ ಎಕ್ಸ್ಪೀರಿಯನ್ಸ್. ನೀವು ಕೂಡ ಯಾವತ್ತಾದರೂ ಪ್ಯಾಲೋಲಮ್ ಬೀಚಿಗೆ ಬಂದರೆ ಈ ಜಾಗ ಕೂಡ ವಿಸಿಟ್ ಮಾಡಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮತ್ತೊಂದು ಡಿಫ್ರೆಂಟ್ ವಿಡಿಯೋ ಜೊತೆಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.